ಕೊಂದರೆ ಈ ಲೋಕದಲ್ಲಿ ಕುಟಿಲರಾದ ಕಳ್ಳರು ಸತ್ಪುರುಷರಿಗೂ ಶ್ರೇಷ್ಠ ರಹಸ್ಯವನ್ನು ನಿರ್ತೀರಿಸಲಾಗದೆ ಸಜ್ಜನರನ್ನು ಅನೇಕ ದರದಿಂದ ಕಾಡಿ ಬೇಡಿಸಿರುವುದಾರೆ. ಈ ಕಂಠಕವು ಎತ್ತದಿಂದ ಬಂದು ಅಂಟಿಕೊಂಡಿತ್ತು. ಇದಕ್ಕೆ ಗತಿಯಾವುದಯ್ಯ ಇಂದ್ರನೇ ಬೇವಿನ ಮರ
ಆಗಿರಿ, ಏನು ಚಿಂತೆಯಲ್ಲಿ ಹಾಕುತ್ತೇವೆ ನೋಡಿ ನೋಡುವಂತವರಾಗಿರಿ. ಇದು ಅಲ್ಲ ದೇವನ ಮನದಿಯರಾದ ಸಚಿ ನಂಬೆ ಕೇರನ್ನು ಪಡೆದೆ ಹೊರತು ಮತ್ತೆ ನಿನ್ನ ಮನಸ್ಸಿನ ಭ್ರಾಂತಿ ಹೇಳ್ಕೊಂಡಿ ಅಣ್ಣಯ್ಯನೇ.
ನಿನ್ನ ವಯ್ಯಾರನ ನುಡಿಗಳು ಕೇಳಿ ನಿನ್ನ ನಿನ್ನ ಗಂಡನಾದ ಇಂದ್ರನನ್ನು ಬೆಳೆಸಿಕೊಳ್ಳುವ ಮಾತಿಗೆ ನಿನ್ನ ಗಂಡನಾದ ಇಂದ್ರನನ್ನು ಬೆಳೆಸಿಕೊಳ್ಳುವ ಮೆಚ್ಚಲಿಕ್ಕೆ ನಾನೇನು ಹುಚ್ಚು ಹುಡುಗನಲ್ಲ ಸುಂದರಿ ಅಣ್ಣಯ್ಯನೇ ಇನ್ನು ಮೇಲೆ ನಿನ್ನ ಗಂಡನೆಂಬುವುದು ಸುಂದರಿ ಅಣ್ಣಯ್ಯನೇ ಈ ಮೂರು ಲೋಕಕ್ಕೆ ಗಂಡನೆನಿಸಿರುವ ತುಂಡ ಪ್ರಚಂಡ ಅದವದೀಶನಾದ ಸುಮ್ಮನ ಸುಳ್ಳಕ್ಕೆ ಸಾಧಿಪನೆ ಪಡವಿಯಳು ಸುಂದರಿ ದುಷ್ಟರಕ್ಕೆ ಸಾಧಿಪನೆ ಇಲ್ಲದಿದ್ದರೆ ಈ ಪಡವಿಯಳು ದಡದಿಂದ ಎಳಬಹುದು ಎಲ್ಲ ಮಂದಿರಗಳು ನೋಡೋಣ ಆಡಿ ಸೌಖ್ಯದ ಕಣಿ ಸುಂದರಿಯರ ಹೇ ಎನ್ನ ಕಮಲ ಮುಖಿಯರಾದ ಸಂಕೀರಮ್ಮ ಮೊದಲಾದ ದೇವತಾಗಲಿ ಹೇ ಎನ್ನ ಕಮಲ ಮುಖಿಯರಾದ ಸಂಕೀರಮ್ಮ ಮೊದಲಾದ ದೇವತಾ ಗಣ್ಯಶ್ರೀಯರೇ ಇಂತ ದುರ್ಗತಿಯಿಂದ ಮೆರಿವ ಧನುಜಾದಿಗಳಲ್ಲಿ ನಮ್ಮ ಬಾಳಿಲ್ಲ ತೊಂಬತ್ತೊಂಬತ್ತು ಮಡದಿಯರಾದ ನಾರಿಯೋಳು ಶಿಖಾಮಣಿಯಾಗೆ
ಆ ಭಂಡ ಮುಂಡೆ ಮಗನಾದ ದೇವೇಂದ್ರ ಹೇ ಅಲ್ಲಿ ರಾಜ್ಯ
ಎಲ್ಲ ಸಾರ್ಥಿ ಇಂಥ ದುಷ್ಣುಡಿಗಳು ಜಾಗೃತಿಯಿಂದ ಈ ಸಚಿರಂಭ ಸ್ತ್ರೀಯರನ್ನು
ಮನಸ್ಸು ನನ್ನ ಕೃತಿಮ ಭಾವದಿಂದ ಜಾರ ಸ್ತ್ರೀಯರಂತೆ ಕಿಂಚಿತ್ತ ಸುಮಾರು ಆದ ಸಚಿಯನ್ನ ಈ ರೀತಿಯಾಗಿ ಸರಮನೆಯಲ್ಲಿ ಮಾನಭಂಗ ಮಾಡಿದ್ದರೆ ಭಾರಿ ಗುಣದ ಸತ್ಪುರುಷರು ನಿನಗೆ ಹೇಳಿಸದು ಬಿಟ್ಟಾರೇನೋ ಪ್ರಸ್ತ್ರೀಯರನ್ನು ಪೀಡಿಸುವ ಪಾಪಿಗೆ ನರಕ ವಾಸವಾಗುವುದು ಸವಿರುವುದು ತನಗೆ ಎಂಬುದ ನೀತಿಗೆ ಶಾಸ್ತ್ರ ವಿರವಾಗಿ ಇದನ್ನು ಮನಸ್ಸಿಗೆ ತಂದರೆ ಸಚಿ ರಂಬೆ ಮೇನಕಿಯ ಓರ್ವ ಸೇರನು ಎಲ್ಲ ಸಾರತೆ ಚಂದ್ರಬಾಬದೆ ಸಚಿ ರಂಬೆ ಮೇನಕಿಯರನ್ನು ಕಂದರದಲ್ಲಿ ಮತ್ತು ದೇವೇಂದ್ರನ ಎಲ್ಲ ಸರ್ವ ದೇವಾನು ದೇವತೆಯರ ವೃಂದವನ್ನು ಸರಮನೆಯಿಂದ ಬಿಡುಗಡೆ
ಕಾಲನ್ನು ತೊಟ್ಟು ಕಾಲಿನಲ್ಲಿ ರುಳಿ ಪೈಜಾಮವನ್ನು ಹಾಕಿಕೊಂಡು ಕೈಯಲ್ಲಿ ಹೆಸರು ಬಳಿಯನ್ನು ಇಟ್ಟುಕೊಂಡು ನಡುವಿನ ವಡ್ಡಾಣಿಯಲ್ಲಿ ಡಾಬವನ್ನು ಹಾಕಿಕೊಂಡು ನಿಮ್ಮ ನೆಳಂಬ ಬೇತನದಲ್ಲಿ ಬಂಗಾರ ಕಿರೀಟವನ್ನು ಇಟ್ಟುಕೊಂಡು ಹೌದು ಮೂಗಿನಲ್ಲಿ ಮೂಗಿನ ಬಂಗಾರ ನೆತ್ತವನ್ನು ಇಟ್ಟುಕೊಂಡು ನಿನ್ನ ಹತ್ತು ಭುಜಗಳಿಗೆ ಹತ್ತು ಶಾಸ್ತ್ರಗಳನ್ನು ಹಿಡಿಕೊಂಡು ಬಂದು ನಿಂತವರು ನೀನಾರಂಭ ಜನನಿ ಜಗನ್ಮೋಹನಿ ಜಗನ್ಮೇಜ ವಾಯು ಆಕಾಶಗಳೆಂಬುವ ಪಂಚಭೂತಗಳಿಗ ದರ್ಪವಾಗಿರ್ಪ ಚಂದ್ರ ಸೂರ್ಯ ನಕ್ಷತ್ರವೆಂಬುವ ತೇಜಜಿತ ಪ್ರಭೆಯನ್ನು ಪರಿಸೇನೆಯನ್ನು ಥಳಥಳಿಸುವ ಮಾಯಾಂತ್ರದಿಂದ ರಂಜಿಸುವ ಮಣಿ ಮುಕುಟ ವಜ್ರದಿಂದ ಸರ್ವ ನಿಮಿತ್ತ ಮಾಣಿಕ್ಯ ರತ್ತು ಕಿರೀಟಗಳಿಂದ ಪ್ರಜ್ವಲಿಸುವ ಶಿರೋಮಸ್ತಗಳಿಂದ ಸೋಮಿಸುವ ಪಟ್ಟ ಪಟಾವಳಿಯನ್ನು ಥಟಿತವಾಗಿ ಹುಟ್ಟಿರುವ ರತ್ನ ಶ್ರೇಷ್ಠ ಪಿತಾಂಬರಗಳನ್ನು ಝಗಿಝಗಿಸುವಂತೆ ತೋರುವ ಮುತ್ತಿನ ಹಾರ ಹಿರಾವಳಿಯಿಂದ ಸ್ವಚಿತವಾಗಿಟ್ಟಿರುವ ಕಂಟು ಮುತ್ತಿನ ಕಂಟು ಕಟಾಡಿ ದ್ವಾರಕಟ್ಟು ಕಾಲಘಟಕದ ರುಳಿ ಪಂಜಳದ ಛಣಿಕೆಯು ಕೈಯಲ್ಲಿ ಪ್ರಜ್ವಲಿಪಕರ ಚಕ್ರ ಸಂಭೂತದಿಂದ ಬಳಿಯುವ ನಮ ಮಲ್ಲಿಕಾ ಚಂಪಿಕಾ ಸೇವಂತಿಕ ಸ್ವಚ್ಛ ಹೂಗಳನ್ನು ಘನದಂಡಿಯ ಮೇಲೆ ಘಮ ಘಮಿಸುವುದು ಎನ್ನ ನಡುವಿನ ವಡ್ಡಾಣ ವೈಡೂರ್ಯಗಳಿಂದ ನಮಕಾರ ಮಿಂಜನಂತೆ ಪಂಜಾರಗಳಿಂದ ಆಯುಧಗಳ ನಡೆದು ಅಡಿಕಿತ್ತಿ ಮುಂದಿಟ್ಟು ಅಗಣಿತ ಕರ ಸಂಪ ಪುಟ್ಟದಿಂದ ನಟ ನಟಿಸಿ ಭಜಿಸಿ ಸುತ್ತಿಸಿ ವಿಚಾರಿಸುವ ಪುರುಷ ನೇರದಾರು ಸೇವಕ ದ್ವಾರಪಾಲಿಕ ಓ ಅಮ್ಮ ಜನನಿ ನಾನುದಾರಂದರೆ ಒಂಬತ್ತು ದಿನ ನವರಾತ್ರಿಯಲ್ಲಿ ನಿನ್ನ ಭಂಡಾರ ಕೂಕಲವನ್ನು ಕಂಡು ನಿನ್ನ ಗ್ಯಾಚ್ಚೆ ಸಪ್ಪ ಹೆಜ್ಜೆ ಎಟ್ಟಲಿ ಗ್ಯಾಚ್ಚೆ ಸಪ್ಪಳವನ್ನು ಕೇಳಿ ಈ ಗುಂಜಿಕಂದನು ನಿನ್ನ ಮುಂದೆ ನಿಂತು ಮಾತನಾಡುವನು ನನಗಂದರೂ ಸುಂದರ ಸಾರಥಿ ಸಾರಥಿ ಅನ್ನವರು ನಿನಗೇನೋ ನಮ್ಮ ಜನನಿ ಜಗನ್ಮೋಹನಿ ಯಾರೈ ಸಾರಥಿ ಜನನಿ ಯಾರಂದರೆ ಶ್ರೀಮತ್ತ ಭವನ ಬ್ರಹ್ಮಾಂಡ ನಮ ಖಾಂಡಗಳೆಂಬ ಮಂಡಲಕ್ಕೆ ಆಧಾರ ಸ್ವಲ್ಪವಾಗಿರುತ್ತೆ ಮಹಾಮೇರು ಪರ್ವತ ತ್ರಿಕುಟ ಶಿಖರ ಭಾಗದೊಳ ಮೇಲೆ ರಜತಾತ್ರಿಯಾದ ಕೈಲಾಸದಾರಿ ಶ್ರೇಷ್ಠ ಸಭಾ ಮಂದಿರವಾಗಿರುತ್ತೆ ಅಗಣಿತ ಆದರ್ಶ ಮಣಿಗಳಿಂದ ಅಲಂಕೃತವಾಗಿ ಶೋಭಿಸುವ ಅಲ್ಲದೆ ಇಂದ್ರ ನೀಲಮಣಿಗಳಿಂದಲೂ ಮತ್ತು ಮಾಣಿಕ್ಯದ ರತ್ನಗಳಿಂದಲೂ ಲೋಭಿಸುವ ಸಿಂಹಾಸ್ತ್ರ ಬಿಡದವ ಕುಳಿತು ನೀ ಕತ್ತ ಗಜಾನಲ ಶಹತ್ತಾನ ವೀರಶ ಪುರಂಗೇಶನಾರ್ದ ತುಂಬರಲ ಏಳುನೂರ ಎಪ್ಪತ್ತೆಂಟು ಅಮರಗಳಾಧೀಶರು ಕೋಟಿ ದೇವಾನ ದೇವತೆಯರು ಸಾರತಿ ಜತ್ತಿಸು ಕೋಟಿ ದೇವಾನ ದೇವತೆಯರು ಲಕ್ಷದ ಮೇಲೆ ಎಂಬತ್ತಾರು ಸಹಸ್ರಾರುಗಳನ್ನು ಎಂಬತ್ತೆಂಟು ಕೋಟಿ ಮುನಿಗಳು ತೊಂಬತ್ತೆಂಟು ಕೋಟಿ ಮಹಾಮುನಿಗಳು ಒಂಬತ್ತು ಕೋಟಿ ಋಷಭಕ್ತರು ಅಲ್ಲದ ಶಿತ್ತರು ಸಾತ್ತರು ಕರ್ಣಗಾಂಧರು ಮೋಕ್ಷದಾಯಕ ವಿಷ್ಣು ಬ್ರಹ್ಮ ರುದ್ರ ದೇವೇಂದ್ರಾದಿಗಳು ಕೂಡ ಶಿವ ಸನ್ನಿಧಾನದಲ್ಲೇ ಪೂಜೆ ಮಂಬಳ ಪರ ಸ್ವರಳಾದ ಸದಾಶಿವನ ಮೋಹದ ಅರ್ಧಾಂಗಿಯ ಸಭೆಯಲ್ಲಿ ಸತ್ಯಾತುರ ಎನ್ನುತ್ತೆ ನಿರಂಜನೆ ವಾಕ್ಯದಲ್ಲಿ ಹೊರಗಲು ನಿತ್ತೆ ನಿರಾಳೆ ಶಾರದೆ ಕೊರತೆ ಶಾರದೆ ಕೊರತೆ ಶಾರದೆ ರಮಸತೆ ಸತ್ಯಾನಂದತೆ ಭಾವೆ ಭೋಗಾರತೆ ಎಲ್ಲಾ ಸಾರತೆ ಅಮ್ಮ ಜನನೆ ಸತ್ಯಾನಂದತೆ ಭಾವೆ ಭೋಗಾರತೆ ಅಮ್ಮ ಜನನೆ ಎಲ್ಲಾ ಸಾರತೆ ಅಮ್ಮ ಜನನೆ ಕಮಲೆ ಕಾಹಲೆ ಎಲ್ಲಾ ಸಾರತೆ ಅಮ್ಮ ಜನನೆ
ಕಮಲೆ ಕಾತ್ರಾಯಣಿ ಕಾಳಿ ಕಿರಾಳಿ ಅಕ್ಕಳೆಂದು ನಾವನ್ನು ಕೇಳಿದೆಯ ಸಾರಥಿ ಅಮ್ಮ ಆದರಣೆ ಕಲಾ ಸಾರಥಿ ಅಮ್ಮ ಆದರಣೆ ಇದು ಅಲ್ಲದೆ ಹಲವರು ಹಲವಾರು ಕರೆಯು ಶೃಂಗಾರವಾಣಿ ಕಲ್ಯಾಣಿ ವೃದ್ಧಾಣಿ ಸಮಯ ಹಂಕಾರ ವೈಣಿ ಕಲಾ ಸಾರಥಿ ಅಮ್ಮ ಆದರಣೆ ಸಮಯ ಹಂಕಾರ ವೈಣಿ ಗಾನನಿ ಗಾತ್ರಿ ಮಾಮಾಯಿ ಶಾರದೆ ಸಪ್ತಮಂತ್ರಾದಿ ದೇವತೆ ದೇವಿ ಧ್ಯಾನನಿ ಶಂಕರೇ ವಿಶ್ವರಿ ಗಿರಿಜಾಗಿರಿ ವಾಣಿ ಪುಳ್ಳದೇಗ ಗೌರಿ ಜನನಿ ಪರನಾಥ್ ಬಂದು ಬಂದರೆ ಮನೆಯಂಬು ಹೌಸ್ ಎಂದು ಲಿಪ್ತ ವೈಭವಿ ಲಿಪ್ತ ವೈಸರಿ ಎಲ್ಲಾ ಸಾರತಿ ಅಮ್ಮ ಜನನೆ ನಿತ್ಯ ವೈಭವಿ ನಿತ್ಯ ವೈಸರಿ ಎಲ್ಲಾ ಸಾರತಿ ಅಮ್ಮ ಅಲ್ಲದೆ ಶಿವ ಶಾಂತಿ ಕಾಂತಿ ಭರಣಿ ದುರ್ಬಾರಗತಿ ಸಾವಿತ್ರಿ ಗಾಯತ್ರಿ ವೀರ ಜಯಿಸುವ ಸರ್ವ ಮಗಳೇ ಸ್ವಚ್ಛದ ಆನಂದ ಪರ ಸುಧಾರ ಮಣಿಕುಂಡಲಿ ಮಹೇಶ್ವರಿ ಜಗತ್ ಮಂಗಲ ವೈಟಾಣೆ ಸಾರತೆ ಅಮ್ಮ ಪಾರ್ವತಿ ವಿಮಲೆ ವಿಖ್ಯಾತ ಮಧುರಮತೆ ಸುಮತೆ ಸುಶೀಲತೆ ತ್ರಿಪುರ ವಿಜಯ ಮತೆ ಅಂಬಿಕೆ ವಿಶ್ವರೋಡ್ ಸತ್ಯ ಸಾಧನೆ ಸಪ್ಕಲಾಮೆ ಸಾಂಭವಿ ಸುಪರ ಮಧ್ಯೆ ಪಾಲನ ಮಧ್ಯೆ ಬ್ರಹ್ಮ ಉಮೇಶ್ ಸಾಂಜಮುಖಿ ಎಲ್ಲಾ ಸಾರತಿ ಅಮ್ಮ ಆಜರಣೆ ಬ್ರಹ್ಮ ಉಮೇಶ್ ಸಾಂಜಮುಖಿ ಚಿತ್ತ ಶಕ್ತಿ ಚಿನ್ಮಳೆ ನಿರಾಳೆ ನಿರಂಕಾಳೆ ಶಕ್ತಿ ಆದಿ ನಾರಾಯಣಿ ಪದ್ಮಾವತಿ ಹೇಮಾವತಿ ಅನ್ನಪೂರ್ಣ ನಾಮಗಳೆಂಬ ಪ್ರಭೇಂದ್ರ ಪ್ರಾಜಿಸುವ ಪುಂಡ ಪ್ರಚಂಡ ಈ ಕೋಯನ್ನು ಸಹಸ್ರಾರು ಕರಳು ಝಳಪಿಸುವ ಕೈ ಕಟಾರಿ ಸರ್ವ ಜಗತ್ತಕ್ಕೆ ಪೂಜಾ ಸಾರತಿ ಅಮ್ಮ ಸರ್ವ ಜಗತ್ತಕ್ಕೆ ಪೂಜಾ ಶತಪಾದನೆ ಶಂಕರೇಶ್ವರಿ ಸಾರತಿ ಅಮ್ಮ ಭವನ ಆದರೆ ಬಹಳ ಸಹಜವಾಯಿತು ಕುಳಿತಂತ ಜನರಿಗೆ ಆದರೆ ಭೌರಂಭ್ಯವಾಗಿ ತೋರಿತು ನಿಮ್ಮ ಅಂದವಾದ ಸುಂದರ ಮೇಲು ಮಂದಿರವನ್ನು ಬಿಟ್ಟು ನರ್ದಂತ ಸಭಾ ಮಂದಿರಕ್ಕೆ ಬಂದಿದ್ದು ಕಾರಣ ನಮ್ಮ ಆಜನನೆ ಏ ಒಂದು ಸುಂಪು ಕೇತು ಸುಂಪು ಹೇಳ ದೊಡ್ಡ ಸಂಬಂಧ ಮಂದಿರ ಬಿಟ್ಟು ಬಂದಿರೋ ಸಭಾ ಮಂದಿರಕ್ಕೆ ಕಾರಣವೇನಲ್ಲ ಅದನ್ನೇ ಕೇಳಿದ ನಮ್ಮ ಆಜನನೆ ಹಿಂದಿನ ದಿನದಲ್ಲಿ ಕೈಲಾಸ ಮಂದಿರದ ಓಡಿರುವ ಕಾರಣದಲ್ಲಿ ಸುಗಂಧ ಧರ್ಮ ಪತ್ನಿಯರಾದ ದೇವೇಂದ್ರ ಶಶಿದೇವಿ ಸಂತಾಪದಿಂದ ಎನ್ನನ್ನು ಭಜಿಸಿದಕ್ಕೆ ಮೆಚ್ಚಿ ಭಕ್ತರ ಅರ್ಥ ಪೂಜರಾಗಿ ಭಜಪರನ್ನು ಪಾದಪಡಿಸುವ ತುಂಬಾ ಪೂಜಾ ಕರೆದು ಎಂದು ಸೋಲಿಲ್ಲ ಬಿಗಿದು ಇಂದ್ರ ಶಶಿರಮ್ಮ ಸ್ತ್ರೀಯರಿಗೆ ಬಂದ ಕಷ್ಟವನ್ನು ನಿವಾರಣೆ ಮಾಡುವ ಸಲುವಾಗಿ ಇಲ್ಲಿಗೆ ಬರೋಣವಾಯಿತು ಕಂಡಿ ಸಾರತೆ ಬಂದರೆ ಕಂದನಿಗೆ ಮುಂದೆ ಆಜ್ಞೆ ನಮ್ಮ ಆಂಜನಿ ಅಲ್ಲೇ ಮುಹೂರ್ತ ಮಾಡುವಂತಾರೆ ಸಂತೋಷ
ಅಮ್ಮನಿಗೆ ಧನ್ಯವಾದಗಳು. ಹೇಳಲು ಕಂದ್ರಾದೇಂದ್ರ ಉಪಾದರೆ ಅಮ್ಮ ಸರನೇ ನಿನಗೆ ಶುಭಾಶೀರ್ವಾದವಾದ. ನಾಲ್ಕೊಪ್ಪತ್ತು ದಿವಸ ಸುಖದಿಂದ ಕಾಲ ಕಳೆಯಬೇಕೆಂಬುದರೊಳಗಾಗಿ
ಸುಮ್ಮನೆ ಸುಮ್ಮರಮ್ಮ ಘೋರ ರಾಕ್ಷಸರು ನಮ್ಮ ಅಮರಾವತಿ ಪಟ್ಟಣವನ್ನು ಸೆರೆಸುರಗೈದು ಸರ್ವಾಧಿಕಾರಗಳನ್ನೆಲ್ಲ ಕಸಿದುಕೊಂಡು ನಮ್ಮ ಸ್ವಾಧೀನ ಮಾಡಿಕೊಂಡಿರುವರು. ಆ ಕೂಲರನ್ನು ಛೇದಿಸಿ ನನ್ನನ್ನು ಪರಿಪಾಲಿಸಬೇಕಮ್ಮ ತಾಯಿ ಸೌಖ್ಯಪ್ರಾಯಿ. ಹೇ ನಂದನಾಗಿಲ್ಲಾದ ಸುರಪತಿ, ನೀನೇನು ಭಯ ಬೇಡ, ಕೊಳ್ಳಬೇಡ. ಆ ಕಡುಕುಳ್ಳರಾದ ಸುಂದರ ಸುಂದರ ಮೋದ ಪಾಶದ ಬಲಿಯೋ ಕೆಡವೆ ದೃಢಪಾಶ ಚಂದನ ಕಡಿದು ನೀನೇನು ಚಿಂತೆಯನ್ನು ಮಾಡಬೇಡ ಕಂದಿ. ಆ ಇಂದ್ರ ಭೂಪಾಲನೆ ಪಂಚಬ್ರಹ್ಮನನ್ನು ಪಡೆದ ಅಮ್ಮನವರೇ, ಕಂದನು ಅಷ್ಟು ದಿಕ್ಪಾಲಿಕರನ್ನು ಅವರವರ ಪಟ್ಟಣಗಳಿಂದ ಹೊಡೆದೋಡಿಸಿ ಅವರವರ ಮನವಿಯರನ್ನು ಹಲವು ಕಷ್ಟಕ್ಕೆ ಗುರಿಪಡಿಸಿದ. ಆ ಕೂಲ ದೈತ್ಯಂದ್ರರು ತಮ್ಮ ಮನಸ್ಸಿಗೆ ಬಂದಂತೆ ನೆರೆಯುತ್ತಿರುವರು. ಆ ಕುಟ್ಟರ ಕಡರು